श्री गुरुभ्यो नमः। श्री गणेशाय नमः। वाग्देव्यै नमः। इष्टदेवता कुलदेवताभ्यो नमः। भक्ति आडियो मुखांतरवागि प्रति मासगळल्लि अरे प्रति तिंगळु 12 ರಾಶಿಗಳ ಫಲಾಫಲಗಳನ್ನು ಪಂಚಾಂಗ ರೀತಿಯ ಗೋಚಾರದಲ್ಲಿ ಗ್ರಹಗಳ ಫಲಗಳು ಏನೇನಿದೆ, ಯಾವ ರೀತಿ ಅದಕ್ಕೆ ಏನಾದರೂ ಪರಿಹಾರವಿದೆ ರಾಶಿಗಳಲ್ಲಿ, ಇವೆಲ್ಲವನ್ನು ಭಕ್ತಿ ಆಡಿಯೋ ಮುಖಾಂತರ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಹಿಂದೆ ಕೊಟ್ಟಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಿ ಆಡಿಯೋ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚಿನ ಉತ್ತೇಜನವನ್ನು ಕೊಟ್ಟರೆ ನಾವು ಮುಂದಿನ ಕಾರ್ಯಕ್ರಮಗಳಿಗೆಲ್ಲ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಭಕ್ತಿ ಆಡಿಯೋ ಮುಖಾಂತರ ನಾವು ಗ್ರಹಗಳ ಸ್ಥಿತಿಯನ್ನು ನೋಡಿ ಫಲಗಳನ್ನು ಹೇಳುವಾಗ ಪ್ರದೋಷ ಪೂಜೆಯನ್ನು ಹೇಳಿದ್ವಿ. ಆ ಪ್ರದೋಷ ಪೂಜೆಯನ್ನು ಹೇಗೆ ಮಾಡಬೇಕು ಅಂಥೇಳಿ ಸುಮಾರು ಜನ ಕೇಳಿದಿರ. ಆ ತರವಾಗಿ ಈಗ ಆಶ್ವಯುಜ ಮಾಸ, ಮತ್ತು ಮುಂದೆ ಕಾರ್ತೀಕ ಮಾಸ ಬರುತ್ತೆ. ಕಾರ್ತೀಕ ಮಾಸದಲ್ಲಿ ಶಿವನ ಆರಾಧನೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ದರಿಂದ ಪ್ರದೋಷ ಪೂಜಾ ವಿಚಾರವನ್ನು ಸಂಕ್ಷಿಪ್ತವಾಗಿ ಸ್ವಲ್ಪ ಮಟ್ಟಿಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಪ್ರದೋಷ ಕಾಲ ಅಂತಂದರೆ ಸಾಯಂಕಾಲದ ವೇಳೆ ಅಂತ. ಸೂರ್ಯಾಸ್ತಮಾನದ ಸಮಯದಲ್ಲಿ 2 ಗಂಟೆಗಳ ಕಾಲ ಅಂದರೆ ಸಂಜೆ 6ರಿಂದ ರಾತ್ರಿ 8 ಗಂಟೆವರೆಗೂ ಪ್ರದೋಷ ಕಾಲ ಅಂತ ಹೇಳ್ತಾರೆ. ಆ ಪ್ರದೋಷ ಕಾಲದಲ್ಲಿ ಈಶ್ವರನ ಆರಾಧನೆಯಿಂದ ಮಾಡ್ತಕ್ಕಂಥದ್ದು. ಲಿಂಗರೂಪಿಯಾಗಿರ್ತಕ್ಕಂಥ ಶಿವನನ್ನು ಇಟ್ಟು ಮಹಾಗಣಪತಿ ಪೂಜೆ ಮಾಡಿ ಶಿವನನ್ನು ಆರಾಧನೆ ಮಾಡಿ ಪ್ರಸನ್ನ ಪಾರ್ವತಾಂಬ ಸಮೇತರಾಗಿ ಶಿವನ ಆರಾಧನೆ ಮಾಡಿ ಅದಕ್ಕೆ ರುದ್ರಾಭಿಷೇಕ ಪೂಜೆಯು ಅಂಗಪೂಜೆ, ಪತ್ರಪೂಜೆ, ಪುಷ್ಪ ಪೂಜೆ, ಅಷ್ಟೋತ್ರ ಮತ್ತು ಧೂಪ ದೀಪ ನೈವೇದ್ಯ ಮಹಾಮಂಗಳಾರತಿ ಮಾಡಿ ಪುಷ್ಪಾಂಜಲಿಯಿಂದ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಪ್ರಸನ್ನಾರ್ಘ್ಯವನ್ನು ಕೊಡ್ತಕ್ಕಂಥದ್ದು ಮಾಡೋದ್ರಿಂದ ಇದು ಬಹಳ ಉತ್ತಮವಾಗಿರ್ತಕ್ಕಂಥ ವ್ರತ. ಮತ್ತು ಶಿವನ ಕೃಪೆ ಬೇಗ ಉಂಟಾಗಿ ಯಾರು ಪ್ರದೋಷ ಪೂಜೆಯನ್ನು ಮಾಡ್ತಾರೆ ಅವರಿಗೆಲ್ಲ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಪರಮೇಶ್ವರ ಕಾಪಾಡೋದ್ರ ಸಂಶಯ ಇಲ್ಲ. ಎಷ್ಟೋ ಜನ ಮಾಡಿದರೆ ಫಲಗಳನ್ನು ಪಡೆದಿದ್ದಾರೆ. ಭಕ್ತ ಜನರು ಕೂಡ ಪ್ರದೋಷ ಪೂಜೆಯಲ್ಲಿ ಮಾಡಿ ಶಿವನ ಆರಾಧನೆ ಮಾಡಿ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಜ್ಯೋತಿಷಾಸ್ತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗೂ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರಗಳಿರುತ್ತೆ. ಅದರಲ್ಲಿ ಆಶ್ವೀಜ ಮಾಸದ ಮೊನ್ನೆ ನಡೆದಿರ್ತಕ್ಕಂಥ ಪೌರ್ಣಮೆಯ ವಿಚಾರ ವಿದ್ಯಮಾನಗಳು, ನೀಲಿಚಂದ್ರ ಬ್ಲೂ ಮೂನ್, ನೀಲಿಚಂದ್ರ ಕಾಣುತ್ತೆ, ಇನ್ನು 2.5 ವರ್ಷಕ್ಕೊಂದ್ಸರಿ ಕಾಣೋದು, 3 ವರ್ಷಕ್ಕೊಂದ್ಸರಿ ಕಾಣುತ್ತಂತೆ, ಅಪರೂಪವಾಗೋದು, ಅದು ಯಾವ ರಾಶಿಗೆ ಕೆಟ್ಟದ್ದ, ಭೂಮಿಗೆ ಕೆಟ್ಟದ್ದ, ಪ್ರಪಂಚಕ್ಕೆ ಕೆಟ್ಟದ್ದ, ಈ ರೀತಿ ಎಲ್ಲ ವಿಚಾರಗಳು ಹರಿದಾಡ್ತಾ ಇದೆ. ನಮ್ಮ ಋಷಿಮುನಿಗಳು ಮತ್ತು ವರಾಹಮಿಹಿರರು ಹೀಗೆ ಅನೇಕ ಜ್ಯೋತಿಷ್ಯರೆಲ್ಲ ಸಾಕಷ್ಟು ತಪಸ್ಸನ್ನು ಮಾಡಿ ಜ್ಯೋತಿಷ್ಯ ಭಾಗವನ್ನು ನಮಗೆ ಕೊಟ್ಟೋಗಿದ್ದಾರೆ. ಅವರು ಎಲ್ಲೂ ಕೂಡ ನೀಲಿಚಂದ್ರ ವರ್ಣನೆ ಆಗಲಿ,
ಕೆಂಪು ಚಂದ್ರ ವರ್ಣನೆ ಆಗಲಿ ಏನು ಕೊಟ್ಟಿಲ್ಲ ಹಾಗಾಗಿ ಪ್ರಕೃತಿಯಲ್ಲಿ ಆ ಒಂದು ಆಕಾಶಕಾಯಗಳಲ್ಲಿ ಚಂದ್ರನ ಹತ್ತಿರ ಇರತಕ್ಕಂತ ಗ್ರಹಗಳ ದೃಷ್ಟಿ ಆ ಒಂದು ಬೆಳಕು ಏನು ಬೀಳುತ್ತೆ ಅದರಂತೆ ಬಣ್ಣ ಬದಲಾವಣೆಗಳು ಆಗತಕ್ಕಂತದ್ದು ಅದು ಪೌರ್ಣಮಿ ದಿನದಲ್ಲಿ ನಾವು ಕಾಣಬಹುದು ಬೇಕಾದರೆ ಪೌರ್ಣಮಿ ದಿನ ನೋಡಿ ಕಂದು ಬಣ್ಣದ ಚಂದ್ರವನ್ನು ನೋಡ್ತೀವಿ ಪ್ರಾರಂಭದಲ್ಲಿ ಚಂದ್ರೋದಯಕ್ಕೆ ಕಂದು ಬಣ್ಣ ಇದ್ದು ಬರ್ತಾ ಬರ್ತಾ ರಾತ್ರಿ 8 ಗಂಟೆ ಮೇಲೆ ತಿಳಿಯಾಗಿ ಬಿಳಿ ಬಣ್ಣದ ಚಂದ್ರವನ್ನು ನೋಡ್ತೀವಿ ಆ ಕಂದು ಬಣ್ಣದ ಚಂದ್ರ ಯಾಕೆ ಅಂತಂದ್ರೆ ಸೂರ್ಯಾಸ್ತಮಾನ ಕಾಲದಲ್ಲಿ ಸೂರ್ಯನ ಕಿರಣ ಚಂದ್ರನ ಮೇಲೆ ಜಾಸ್ತಿ ಬಿದ್ದು ನಮಗೆ ಹಗಲು ಅಂದ್ರೆ ಇನ್ನು ಪೂರ್ತಿ ಕತ್ತಲೆ ಆಗಿರಲ್ಲ ಹಾಗಾಗಿ ಕಂದು ಬಣ್ಣ ಕಾಣ್ತಾ ಇರುತ್ತೆ ಚಂದ್ರನ ನೀಲಿ ಬಣ್ಣವಾಗಲಿ ಕೆಂಪು ಬಣ್ಣವಾಗಲಿ ಪೌರ್ಣಮಿ ದಿವಸ ಗೋಚರ ಮಾಡೋದರಿಂದ ಭೂಮಿ ಮೇಲೆ ಪ್ರಪಂಚಕ್ಕೆ ವೈಯಕ್ತಿಕವಾಗಿ 12 ರಾಶಿಯವರಿಗೆ 22 ನಕ್ಷತ್ರದವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಟ್ಟ ಪರಿಣಾಮಗಳು ಬೀರೋದಿಲ್ಲ ಪೌರ್ಣಿಮಾ ಫಲ ಏನು ಸಿಗುತ್ತೆ ಎಲ್ಲರಿಗೂ ಕೂಡ ಅದು ಸಿಕ್ಕೇ ಸಿಗುತ್ತೆ ಆದ್ದರಿಂದ ನೀಲಿ ಬಣ್ಣ ಬೇರೆ ಬಣ್ಣ ಅಂತ ಹೇಳಿ ವೀಕ್ಷಕರು ಭಯ ಪಡತಕ್ಕಂಥ ಅಗತ್ಯ ಇಲ್ಲ ಅಂತ ಹೇಳಿ ನಮ್ಮ ಗುರುಗಳು ನಮ್ಮ ಗ್ರಂಥಗಳು ಹಿಂದೆ ಋಷಿಮುನಿಗಳು ಎಲ್ಲರೂ ಕೊಟ್ಟಿರತಕ್ಕಂಥ ವಿಚಾರವನ್ನು ಹೀಗಿದೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ ಇದರಲ್ಲಿ ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಅವರವರ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ಈ ವಿಚಾರವನ್ನು ಇಲ್ಲಿಗೆ ಮುಗಿಸೋಣ ಇನ್ನು ನವೆಂಬರ್ ಮಾಸದಲ್ಲಿ 12 ರಾಶಿಗಳ ಫಲಫಲಗಳನ್ನು ಈ ಮೂಲಕ ತಿಳಿಯೋಣ ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಫಲಫಲಗಳನ್ನು ತಿಳಿಯೋಣ ಮಿಥುನ ರಾಶಿಯವರಿಗೆ ಸಮಸ್ಯೆಗಳು ಬಗೆಹರಿಯೋ ಅಂತ ಸಂದರ್ಭಗಳೇ ಕಾಣ್ತಾ ಇಲ್ಲ ಅಂತ ಮನಸ್ಸಿಗೆ ಅನ್ನಿಸ್ಬಿಟ್ಟಿದೆ ಯಾಕೆಂದರೆ ಎಷ್ಟು ದಿವಸ ಜನ್ಮ ರಾಹು ರಾಹುವಿನಿಂದ ಭಾಳ ತೊಂದರೆ ಆಯಿತು ಆದ್ದರಿಂದ ಏನೋ ಸ್ವಲ್ಪ ಮಟ್ಟಿಗೆ ರಾಹು ಬಿಡುಗಡೆ ಆಯಿತು ಅನ್ನೋ ಹೊತ್ತಿಗೆ ಇನ್ನೇನಪ್ಪ ತೊಂದರೆ ಅಂತ ಯೋಚನೆ ಮಾಡ್ತಕ್ಕಂಥದ್ದು 6ನೇ ಮನೆ ಕೇತು ಶತ್ರುಸ್ಥಾನದಲ್ಲಿ ಕೇತು ಇದ್ದಾನೆ ಕೇತು ಕಾಟವಿರುತ್ತೆ 11ರಲ್ಲಿ ರಾಹು ವೃತ ತಿರುಗಾಟ ಯಾವುದೋ ಮಂಗಳಕರವಾಗಿರ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ ಮನೆಯಲ್ಲಿ ಮಕ್ಕಳ ಉದ್ಯೋಗವು ಸ್ವಲ್ಪ ಮಟ್ಟಕ್ಕೂ ಕೂಡ ಉತ್ತಮ ಆಗ್ತಾ ಇಲ್ಲ ಸಂಸಾರದಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಮತ್ತು ನಮ್ಮ ಪಾರ್ಟ್ನರ್ ಅಂತಂದರೆ ಗಂಡಸಿಗೆ ಹೆಂಡತಿಯಿಂದ ಹೆಂಗಸಿಗೆ ಗಂಡನಿಗೆ ಈ ರೀತಿ ಆರೋಗ್ಯ ಸಮಸ್ಯೆಯನ್ನು ಕಾಡ್ತಾ ಇರುತ್ತೆ ಸ್ವಲ್ಪ ರಕ್ತದ ಕಾಯಿಲೆಗಳನ್ನು ಅವರು ನೋಡ್ತಾ ಇರ್ತಾರೆ ಕುಟುಂಬ ಸ್ಥಾನದಲ್ಲಿ ಕುಟುಂಬದವರಿಗೆ ಈ ರೀತಿ ತೊಂದರೆ ಆಗ್ತಾ ಇರುತ್ತೆ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯನ್ನು ನೋಡ್ಕೊಳ್ಳಿ ಮತ್ತು ಗುರು 20ನೇ ತಾರೀಕು ಅಷ್ಟಮಕ್ಕೆ ಗುರು ಬಂದ್ಬಿಡ್ತಾನೆ ಗುರುಬಲ ಹೊರಟೋಗುತ್ತೆ ಶನಿ ಕೂಡ ಅಷ್ಟಮದಲ್ಲಿದ್ದಾನೆ ಶನಿ ಅಷ್ಟಮ ಸ್ಥಾನವಾದ್ದರಿಂದ ಆರೋಗ್ಯದ ಕಡೆ ತುಂಬ ಗಮನ ಕೊಡಿ ಕುಟುಂಬದವ್ರ ಕಡೆ ಗಮನ ಕೊಡಬೇಕಾಗತ್ತೆ ಮತ್ತು ರವಿ ಪಂಚಮಾರಿಷ್ಟ ರವಿ 6ನೇ ಮನೆಗೆ ಬರ್ತಾನೆ 16 17ನೇ ತಾರೀಕು ಆದಮೇಲೆ ಆಮೇಲೆ ಸ್ವಲ್ಪ ಶುಭವಾಗ್ಬೋದು ಆದರೆ ಕುಜ ಕರ್ಮಸ್ಥಾನದಲ್ಲಿದ್ದಾನೆ ಕುಜ ಕೂಡ ವಕ್ರನಾಗಿರ್ತಕ್ಕಂಥದ್ದಾದ್ರಿಂದ ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ನರಸಿಂಹ ಸುಬ್ರಹ್ಮಣ್ಯ ಕ್ಷೇತ್ರಗಳನ್ನು ದರ್ಶನ ಮಾಡಬೇಕು ಕಾರ್ತೀಕ ಮಾಸವಿರುತ್ತೆ ಪ್ರದೋಷ ಪೂಜೆ ಮಾಡಿ ಶಿವನ ಆರಾಧನೆ ಮಾಡಿ ವೈದ್ಯನಾಥೇಶ್ವರ ಆದ್ದರಿಂದ ಭವರೋಗ ವೈದ್ಯ ಆದ್ದರಿಂದ ನಿಮ್ಮ ಕಾಯಿಲೆಗಳನ್ನೆಲ್ಲ ನಿವೃತ್ತಿ ಮಾಡ್ತಾನೆ ಸಾಧ್ಯ ಭಾರಷ್ಟು ಪ್ರದೋಷಕಾಲದಲ್ಲಿ ಸಾಯಂಕಾಲ ಶಿವನ ದರ್ಶನವು ಪ್ರದೋಷಕಾಲದ ಪೂಜೆಯನ್ನು ಮಾಡಿ ಪ್ರದೋಷ ಪೂಜೆಯ ವಿಚಾರವನ್ನು ತಿಳಿಸಿದ್ದೀವಿ ಎಲ್ಲರೂ ಕೂಡ ಕಾರ್ತೀಕ ಮಾಸದಲ್ಲಿ ಪ್ರದೋಷ ಪೂಜೆ ಮಾಡಿ ಹಾಗೂ ಕಾರ್ತೀಕ ಮಾಸದಲ್ಲಿ ದಾಮೋದರ ನಾಮದಿಂದ ವಿಷ್ಣುವಿನ ಅರ್ಚನೆಯನ್ನು ಮಾಡಿ ಕುಲದೇವರನ್ನು ಪ್ರಾರ್ಥನೆ ಮಾಡಿ
ಎಲ್ಲವೂ ಶುಭವಾಗುತ್ತೆ. ಆದರೆ ಗುರುಶಾಂತಿಯನ್ನು ಶನಿಶಾಂತಿಯಿಂದ ಮಾಡೋದ್ರಿಂದ ಶುಭ ಫಲಗಳನ್ನು ಪಡೆಯಬಹುದು. ಆರೋಗ್ಯದಲ್ಲಿ ಬಹಳ ಜಾಗೃತೆಯಿಂದ ಇರಬೇಕಂತ ಮತ್ತೆ ಹೇಳ್ತಾ ಮಿಥುನ ರಾಶಿಯವರಿಗೆ 100ರಲ್ಲಿ ಒಂದು 60 ರಿಂದ 65 ಭಾಗ ಶುಭ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.